ನಮಸ್ಕಾರ ವೀಕ್ಷಕರೇ, ತಮಗೆಲ್ಲ ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ಐ ಜಿ ಚೌಗ್ಲಾ, ಸ್ಪರ್ಧಾ ಸ್ಫೂರ್ತಿ ಮಾಸಪತ್ರಿಕೆಯ ಹಿರಿಯ ಸಂಪಾದಕ. ಮಿತ್ರರೇ, ಕ್ಲಾಸಿಕ್ ಕೆ ಎಸ್ ಆ್ಯಂಡ್ ಐ ಎಸ್ ಸ್ಟಡಿ ಸರ್ಕಲ್ನಿಂದ ಆರಂಭಗೊಂಡಿರುವಂಥ ಈ ಒಂದು ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ ವೇದಿಕೆಯಲ್ಲಿ ಹಲವಾರು ಸಾಧಕರ ಪರಿಚಯವನ್ನು ಮತ್ತು ಅವರ ಸಾಧನೆ ಕಥೆಯನ್ನು ನಾವು ನಿರಂತರವಾಗಿ ನಿಮ್ಮ ಜೊತೆ ಹಂಚಿಕೊಳ್ತಾ ಹೋಗ್ತಾ ಇದ್ದೇವೆ. ಸೊ ಇಲ್ಲಿ ಕೆ ಎಸ್ ಅಧಿಕಾರಿಗಳಿಂದ ಹಿಡಿದು ಐ ಎಸ್ ಅಧಿಕಾರಿಗಳಿಂದ ಹಿಡಿದು ಪಿ ಎಸ್ ಐ, ಪಿ ಡಿ ಒ, ಎಫ್ ಡಿ ಎ, ಎಸ್ ಡಿ ಎ, ಹೀಗೆ ಯಾವ ಸಾಧನೆಯೂ ಕೀಳಲ್ಲ, ಯಾವ ಸಾಧನೆಯೂ ಮೇಲಲ್ಲ ಅನ್ನೋ ರೀತಿ ಒಳಗೆ ಪ್ರತಿಯೊಬ್ಬ ಸಾಧಕನನ್ನು ನಿಮ್ಮಲ್ಲಿಗೆ ತಂದು ಸೊ ಅವರ ಸಾಧನೆ ಕಥೆಯನ್ನು ನಿಮಗೆ ಹೇಳಿ ನೀವು ಅದರಿಂದ ಪ್ರೇರಿತಗೊಂಡು ತಾವೂ ಕೂಡ ಮುಂದೊಂದು ದಿನ ಸಾಧಕರಾಗಬೇಕು ಅನ್ನುವಂಥ ಒಂದು ಕಳಕಳಿಯೊಂದಿಗೆ ಇಂಥ ಸರಣಿ ಸಂದರ್ಶನ ಕಾರ್ಯಕ್ರಮಗಳನ್ನು ನಾವು ಕೊಡ್ತಾ ಇದ್ದೇವೆ. ಸೊ ಅದರ ಮುಂದುವರಿದ ಭಾಗವಾಗಿ ಇವತ್ತು ಈ ಸಂದರ್ಭದಲ್ಲಿ ನಾನು ಒಬ್ಬ ವಿಶೇಷ ಸಾಧಕರನ್ನು ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಸೊ ಅವರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಅಂದರೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸೊ ಶ್ರೀಯುತ ಮಹೇಶ್ ಅಂಬೇಕಲ್ ಅನ್ನುವಂಥ ಸಾಧಕರು, ಅವರು ಮೂಲತಃ ಕುಕ್ಕೆ ಸುಬ್ರಹ್ಮಣ್ಯ ಅನ್ನುವಂಥ ಪವಿತ್ರ ಯಾತ್ರಾಸ್ಥಳದ ಮೂಲ ಅವ್ರದ್ದು. ಸೊ ಅಲ್ಲಿಂದ ಇಲ್ಲಿ ಬಂದು ಅವರು ಹೇಗೆ ತಮ್ಮ ಆ ಸಾಧನೆಯನ್ನು ಕಂಡುಕೊಂಡ್ರು ಅನ್ನುವಂಥ ಕಥೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸೊ ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರ ಪರವಾಗಿ, ಕ್ಲಾಸಿಕ್ ಸಂಸ್ಥೆಯ ಪರವಾಗಿ ನಾನು ಈ ಹುದ್ದೆಗೆ ಆಯ್ಕೆಯಾಗಿರುವಂಥ ಮತ್ತು ಹಲವಾರು ವರ್ಷಗಳಿಂದ ಈ ಒಂದು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರಾಗಿ ಸೇವೆ ಸಲ್ಲಿಸುತ್ತಿರುವಂಥ ಶ್ರೀಯುತ ಮಹೇಶ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಕಂಗ್ರ್ಯಾಚುಲೇಷನ್ಸ್ ಟು ಯು ಸರ್, ಆ್ಯಂಡ್ ವೆಲ್ಕಮ್ ಟು ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್. ಸರ್, ತಾವು ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಇವತ್ತು ಯಶಸ್ಸನ್ನು ಕಂಡು ಒಬ್ಬ ಅಧಿಕಾರಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಸೊ ಈ ಸಾಧನೆಯ ಕಥೆಗಿಂತ ಮುಂಚೆ ತಮ್ಮ ಕೌಟುಂಬಿಕ ಮತ್ತು ಶೈಕ್ಷಣಿಕ ಹಿನ್ನೆಲೆಯನ್ನು ನಮ್ಮ ಕೇಳುಗರಿಗೆ ಹೇಳಿಕೊಟ್ರೆ ಅದು ಹೆಚ್ಚು ಉಪಯುಕ್ತ ಆಗ್ತದೆ ಅನ್ನುವಂಥದ್ದು ನನ್ನ ಭಾವನೆ. ಖಂಡಿತ ಸರ್, ನಾನು ಗ್ರಾಮೀಣ ಭಾಗದಲ್ಲಿ ನಮ್ಮ ಶಾಲೆ ಇತ್ತು, ಕನ್ನಡ ಮಾಧ್ಯಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ನಾವು ಓದಿ ಮುಂದೆ ಬಂದವರು. ಆಮೇಲೆ ಉನ್ನತ ಶಿಕ್ಷಣವನ್ನು ಕೂಡ ಪಡ್ಕೊಂಡಿದ್ದೀವಿ. ಆದರೆ ಯಾವಾಗ ನಮಗೆ ಈ ಸರ್ಕಾರಿ ಉದ್ಯೋಗವನ್ನು ಪಡಿಬೇಕು ಅಂತ ಒಂದು ಆಸೆ ಇತ್ತು, ಆ ನಿಟ್ಟಿನಲ್ಲಿ ಅಂದರೆ ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು, ಆವಾಗ ನಮಗೆ ಸಿಗುವಂತಹ ಸ್ಥಾನಮಾನ ಗೌರವ ಅದರ ಬಗ್ಗೆ ನನಗೆ ಆಸಕ್ತಿ ಇತ್ತು. ಆ ನಿಟ್ಟಿನಲ್ಲಿ ನನ್ನ ಒಂದು ಮನಸ್ಸಿನ ಬಯಕೆ ಕೂಡ ಆಗಿತ್ತು. ಆ ಹಿನ್ನೆಲೆಯಲ್ಲಿ ನಮ್ಮ ತಂದೆಯವರು ಕೂಡ ಮೂಲತಃ ಶಿಕ್ಷಕರಾಗಿದ್ದರು, ಅವರು ಕೂಡ ನಮ್ಮ ಮನೆಯಲ್ಲಿ ಒಂದು ಓದುವ ವಾತಾವರಣವನ್ನು ಬೆಳೆಸಿದರು. ಅದು ನಮಗೆ ನಮ್ಮ ಸ್ಟಡೀಸಿಗೆ ಅನುಕೂಲ ಆಯಿತು ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ತಾಯಿಯವರು, ನಮ್ಮ ಕುಟುಂಬದ ಸದಸ್ಯ ಸಹೋದರ ಸಹೋದರಿ ಎಲ್ಲರ ಸಹಕಾರದಿಂದ ನನಗೆ ಈ ಒಂದು ಹುದ್ದೆಗೆ ಏರಲಿಕ್ಕೆ ಅವಕಾಶ ಆಯಿತು. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ಸನ್ನು ಪಡೀಲಿಕ್ಕೆ ಸಾಧ್ಯವಾಯಿತು. ಬಹಳಷ್ಟು ವರ್ಷಗಳ ಹಿಂದೆ ನಾನು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೆ, ಆದರೆ ಯಶಸ್ಸು ಆಗ್ತಿರಲಿಲ್ಲ. ಕೊನೆಗೊಂದು ದಿವಸ ಕೋಚಿಂಗ್ ತಗೋಬೇಕು ಅಂತ ಹೇಳುವಂತಹ ಒಂದು ಉದ್ದೇಶದಿಂದ ನಾನು ಕೋಚಿಂಗ್ ಪಡೆಯುವ ನಿಟ್ಟಿನಲ್ಲಿ ಧಾರವಾಡಕ್ಕೆ ಬಂದೆ. ಆ ಬಂದ ಮೊದಲ ಯತ್ನದಲ್ಲೇ ನಾನು ಪಿ ಡಿ ಒ ಹುದ್ದೆಗೆ ಆಯ್ಕೆಯಾಗಿದ್ದೇನೆ. ಓಕೆ ಮಹೇಶ್ ಸರ್, ಸೊ ತಾವು ತಮ್ಮ ಒಂದು ಶೈಕ್ಷಣಿಕ ಮತ್ತು ಕೌಟುಂಬಿಕ ಹಿನ್ನೆಲೆಯನ್ನು ನಮ್ಗೆ ಪರಿಚಯಿಸಿಕೊಟ್ರಿ. ಮುಂದೆ ಒಂದು ದಿನ ನಾನು ಇಂಥ ಒಬ್ಬ ಅಧಿಕಾರಿ ಆಗಬೇಕು ಅನ್ನೋಂಥ ಕನಸನ್ನು ಕಟ್ಟಿಕೊಂಡು ಧಾರವಾಡಕ್ಕೆ ಬಂದ್ರಿ. ಸೊ ಧಾರವಾಡಕ್ಕೆ ಬಂದ ಬಳಿಕ ತಾವು ಇಲ್ಲಿ ಏನಾದರೂ ತರಬೇತಿ ಪಡೆದ್ರ ಅಥವಾ ಇಲ್ಲಿ ಯಾವ ಥರನಾದ ಸಿದ್ಧತೆಯನ್ನು ತಾವು ಮಾಡಿಕೊಂಡ್ರಿ ಅನ್ನುವಂಥದ್ದನ್ನು ನಮ್ಮ ಓದುಗರಿಗೆ, ಕೇಳುಗರಿಗೆ ಹೇಳಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಸರ್ ಹೇಳಿದ ಹಾಗೆ ನಾನು 2009 ಧಾರವಾಡಕ್ಕೆ ಬಂದೆ. ಆಗಾಗಲೇ ನಾನು ಹೇಳಿದೆ, ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಬರೆದು ನಾನು ವೈಫಲ್ಯವನ್ನು ಅನುಭವಿಸ್ತಾ ಇದ್ದೆ. ಆದರೆ ಆ ನಡುವೆ ನಾನು ಸ್ಪರ್ಧಾಸ್ಫೂರ್ತಿ ಮಾಸಪತ್ರಿಕೆಯನ್ನು ನಿರಂತರವಾಗಿ ಓದ್ತಾ ಇದ್ದೆ. ಅಲ್ಲಿ ಈ ಕ್ಲಾಸಿಕ್ ಸ್ಟಡಿ ಸೆಂಟರ್ನ ಕೋಚಿಂಗ್ ಬಗ್ಗೆ ಅಡ್ವರ್ಟೈಸ್ಮೆಂಟ್ಗಳನ್ನು ಅವ್ರು ಕೊಡ್ತಾಯಿದ್ರು. ಅದನ್ನು ನೋಡಿಕೊಂಡು ಧಾರವಾಡಕ್ಕೆ ಬಂದು ನನ್ನ ಪ್ರಥಮ ಭೇಟಿಯಾಗಿತ್ತು ಅದು ಧಾರವಾಡಕ್ಕೆ ಬಂದ ಪ್ರಥಮ ಭೇಟಿಯಲ್ಲೇ ನಾನು ಈ ಕೋಚಿಂಗ್ ಸೆಂಟ್ರಲ್ಲೇ ಉಳ್ಕೊಂಡು ಸುಮಾರು 45 ಒಂದು ಈ ಕೋರ್ಸಲ್ಲಿ ಭಾಗವಹಿಸಿದ್ದೆ. ಭಾಳಷ್ಟು ಪರಿಣಾಮಕಾರಿಯಾದಂತಹ ತರಬೇತಿಯನ್ನು ಕೊಟ್ಟರು. ಈ ಹಿಂದಿನ ಎಕ್ಸಾಮ್ಗಳಲ್ಲಿ ನಾನು ವೈಫಲ್ಯ ಹೊಂದಲಿಕ್ಕೆ ಏನು ಕಾರಣ ಆಗಿತ್ತು, ಆ ವೈಫಲ್ಯಗಳಿಗೆ ಅದನ್ನು ಯಾವ ರೀತಿ ನಾವು ಕಾಂಪಿಟೇಟಿವ್ ಎಕ್ಸಾಮನ್ನು ಎದುರಿಸಬೇಕು, ಸಮಯದ ಪರಿಪಾಲನೆ ಹೇಗೆ, ಯಾವುದನ್ನು ಓದಬೇಕು, ಏನನ್ನು ಓದಬೇಕು, ಹೇಗೆ ಓದಬೇಕು, ಎಕ್ಸಾಮಿಗೆ ಬೇಕಾದಂತಹ ಸಿಲೆಬಸ್ಸನ್ನು
ಸಿಲೆಬಸ್ಗೆ ಅನುಗುಣವಾಗಿ ಮೆಟೀರಿಯಲ್ಗಳನ್ನು ಯಾವ ರೀತಿ ಕಲೆಕ್ಟ್ ಮಾಡ್ಕೋಬೇಕು ಈ ಎಲ್ಲದರ ಸಂಪೂರ್ಣ ಮಾಹಿತಿ ಕೊಟ್ಟರು. ಅದರ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಯಾರು ಓದ್ತಾಬೇಕು, ಓದುವಂತಹ ಸ್ಪರ್ಧಾರ್ಥಿಗಳೇನಿದ್ದಾರೆ ಅವರ ಲೈಫ್ ಸ್ಟೈಲ್ ಹೇಗಿರಬೇಕು, ಅಂದರೆ ಅವರ ಜೀವನದಲ್ಲಿ ಒಂದು ಶಿಸ್ತನ್ನು ರೂಪಿಸಿಕೊಳ್ಬೇಕು, ಆ ಓದಿದಂತಹ ವಿಚಾರಗಳು ತಲೆಯಲ್ಲಿ ಅಥವಾ ಮನಸ್ಸಿನ ಒಳಗಡೆ ಅದು ಮನದಟ್ಟಾಗಿರಬೇಕು, ಮತ್ತು ಎಕ್ಸಾಮಲ್ಲಿ ಯಾವ ರೀತಿ ಅಪಿಯರ್ ಆಗಲಿಕ್ಕೆ ಅದು ನಮ್ಮ ಲೈಫ್ ಸ್ಟೈಲ್ ಪೂರಕವಾಗ್ತದೆ ಅಂತ ಹೇಳುವುದನ್ನು ಪ್ರಾರಂಭದ ದಿನಗಳಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಭಾಳಷ್ಟು ನುರಿತ ಅಧ್ಯಾಪಕರು ಇರ್ತಾರೆ, ಅವರು ತಮ್ಮ ಸ್ವಂತ ಮಕ್ಕಳಿಗೆ ಹೇಗೆ ಶಿಕ್ಷಣವನ್ನು ಕೊಡ್ತಾರೋ ಅದೇ ರೀತಿಯಲ್ಲಿ ನಮ್ಮನ್ನು ಇಲ್ಲಿ ಬೆಳೆಸಿದರು. ನಮಗೆ ಸುಮಾರು 45 ದಿವಸಗಳ ಕಾಲ ಯಾವುದೇ ಒಂದು ಕೆಟ್ಟ ಅನುಭವ ಅಂತ ಆಗಲಿಲ್ಲ. ಎಲ್ಲ ಸಿಬ್ಬಂದಿಗಳ ಸಹಕಾರ ಇರ್ಬೋದು, ಉತ್ತಮವಾದಂತಹ ಲೈಬ್ರರಿ ವ್ಯವಸ್ಥೆ ಇರ್ಬೋದು, ನಿರಂತರವಾದಂತಹ ತರಗತಿಗಳಿರ್ಬೋದು, ಓದಲಿಕ್ಕೆ ಪೂರಕವಾದಂತಹ ವಾತಾವರಣ ಇತ್ತು. ಯಾವುದೇ ಒಂದು ಗದ್ದಲ ಇಲ್ಲ, ಯಾವುದೇ ಒಂದು ವಿದ್ಯಾರ್ಥಿಗಳಿಂದ ಶಿಸ್ತಿನ ವರ್ತನೆ ಇರಲಿಲ್ಲ. ಬಹಳ ಪೂರಕವಾದಂತಹ ವಾತಾವರಣ ಇತ್ತು. ಮತ್ತು ಈ ಹಿಂದಿನ ನನ್ನ ಏನು ತಪ್ಪುಗಳಿತ್ತು ಅದೆಲ್ಲವನ್ನು ಸರಿಪಡಿಸಿಕೊಂಡು ನಾನು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಯಶಸ್ಸನ್ನು ಪಡೀಲಿಕ್ಕೆ ಬಹಳಷ್ಟು ಸಹಕಾರಿ ಆಯಿತು. ಅಂದಿನಿಂದ ಇಂದಿನವರೆಗೆ ನನಗೆ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ ತಯಾರಿ ಬಗ್ಗೆ ಕೇಳಿದರೆ ಇಲ್ಲಿಯ ಸಂಚಿಕೆಗಳಿರ್ಬೋದು ಅಥವಾ ಇದೇ ಕೋಚಿಂಗ್ ಸೆಂಟ್ರನ್ನು ನಾನು ರೆಫರ್ ಮಾಡ್ತಾ ಇದ್ದೇನೆ. ಕೆಲವೊಂದು ಮಂದಿ ಈ ಹುದ್ದೆಗೆ ಇಲ್ಲಿಂದ ತರಬೇತಿಯನ್ನು ಪಡೆದು ಆಯ್ಕೆಯನ್ನು ಕೂಡ ಆಗಿದ್ದಾರೆ. ಓಕೆ, ಧನ್ಯವಾದಗಳು ಮಹೇಶ್ ಸರ್. ತಾವು ಕ್ಲಾಸಿಕ್ ಸಂಸ್ಥೆಗೆ ಬಂದ್ರಿ, ಪ್ರವೇಶ ಪಡೆದ್ರಿ, ಹೇಗೆ ಆ 45 ದಿನಗಳ ತರಬೇತಿ ತಮ್ಮ ಬದುಕಿನಲ್ಲಿ ಒಂದು ಶಾಶ್ವತವಾದಂಥ ಬದಲಾವಣೆಯನ್ನು ತಂದಿತ್ತು ಮತ್ತು ತಮ್ಮ ಯಶಸ್ಸಿಗೂ ಕೂಡ ಅದು ಕಾರಣ ಆಯಿತು ಅನ್ನುವಂಥ ಒಂದು ಅನುಭವವನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ಓಕೆ, ಸೊ ಈ ಒಂದು PDO ಅನ್ನುವಂಥದ್ದು, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ರಿಯಲ್ಲಿ ವೆರಿ ಪವರ್ಫುಲ್. ಆಮೇಲೆ ಪವರ್ಫುಲ್ ಅನ್ನೋಕ್ಕಿಂತಲೂ ಸಮಾಜಕ್ಕೆ ನಿಜವಾಗಿಯೂ ಗ್ರಾಸ್ ರೂಟ್ ಲೆವೆಲ್ದೊಳಗೆ ಸಹಾಯ ಮಾಡೋದಕ್ಕೆ ಸಾಧ್ಯವಿರುವಂಥ ಒಂದು ಹುದ್ದೆ ಅನ್ನುವಂಥದ್ದು ಇವತ್ತು ಎಲ್ರಿಗೂ ಗೊತ್ತಿರುವಂಥದ್ದು. ಯಾಕಂತಂದರೆ ಗಾಂಧೀಜಿ ಅವರು ಹೇಳೋ ಹಾಗೆ ನಮ್ಮ ಭಾರತ ಗ್ರಾಮಗಳಲ್ಲಿ ವಾಸಿಸುತ್ತಿದೆ ಅನ್ನುವಂಥದ್ದು. ಸೊ ಅದು ಇಂದಿಗೂ ಕೂಡ ಸತ್ಯ, ಯಾಕಂದರೆ ಗ್ರಾಮೋದಯದಿಂದ ನಾವು ದೇಶದ ಅಭ್ಯುದಯ ಅನ್ನುವಂಥದ್ದನ್ನು ಕೇಳ್ತಿರ್ತೀವಿ. ಹಾಗೆ ನಿಜವಾಗಿಯೂ ಒಬ್ಬ ಪ್ರಾಮಾಣಿಕ ಅಧಿಕಾರಿಯಾಗಿ ಸಮಾಜಕ್ಕೆ ಸೇವೆ ಸಲ್ಲಿಸುವಲ್ಲಿ ಈ ಒಂದು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅವರ ಒಂದು ಪಾತ್ರ ತುಂಬ ಮಹತ್ವದ್ದಾಗಿದೆ. ಸೊ ಆ ನಿಟ್ಟಿನಲ್ಲಿ ಅವರು ಹಲವಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಸೊ ಹೀಗೆ ಮಾಡ್ತಾ ಇವತ್ತು ಅವರು ನಮ್ಮ ಜೊತೆಗೆ ಈ ಒಂದು ಸಾಧನೆ ಅನುಭವವನ್ನು ಹಂಚಿಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸರ್, ಈ ಒಂದು PDO ಎಕ್ಸಾಮ್ ಅಂದಾಗ ಎರಡು ಪತ್ರಿಕೆಗಳು ಬರ್ತದೆ. ಒಂದು ಪತ್ರಿಕೆ ಒಂದು ಸಾಮಾನ್ಯ ಜ್ಞಾನ ಅನ್ನುವಂಥದ್ದು, ಇನ್ನೊಂದು ಸ್ಪೆಸಿಫಿಕ್ ಪೇಪರ್ ಅಂತ ಹೇಳ್ತೀವಿ ನಾವು, ಅದು ಪಂಚಾಯತ್ ಕುರಿತಾಗಿ, ಪಂಚಾಯತ್ ವ್ಯವಸ್ಥೆಯ ಕುರಿತಾಗಿ ಒಂದು ಪತ್ರಿಕೆ ಇರ್ತದೆ ಅನ್ನುವಂಥದ್ದು. ಸೊ ಈ ಎರಡೂ ಪತ್ರಿಕೆಗಳಿಗೆ, ಅಂದರೆ ಸಾಮಾನ್ಯ ಜ್ಞಾನ ಪತ್ರಿಕೆ ಮತ್ತು ಪಂಚಾಯತ್ ಸಂಸ್ಥೆಗಳ ಕುರಿತಾಗಿರುವಂಥ ಪತ್ರಿಕೆಗೆ ತಮ್ಮ ಸಿದ್ಧತೆ ಹೇಗಿತ್ತು ಅನ್ನುವಂಥದ್ದನ್ನು ನಮ್ಮ ವೀಕ್ಷಕರಿಗೆ ತಿಳಿಸುವಂಥದ್ದನ್ನು ಮಾಡಿ. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆಗೆ ಏನು ಆಯ್ಕೆ ಆಗಬೇಕಾದಂತಹ ಅಭ್ಯರ್ಥಿಗಳು ಎರಡು ಪತ್ರಿಕೆಗಳನ್ನು ಉತ್ತರಿಸಬೇಕಾಗ್ತದೆ. ಸಾಮಾನ್ಯವಾಗಿ ಮೊದಲನೇ ಪತ್ರಿಕೆ ಸಾಮಾನ್ಯ ಜ್ಞಾನ ಇರ್ತದೆ, ಎರಡನೇ ಪತ್ರಿಕೆ ನಿರ್ದಿಷ್ಟ ಪತ್ರಿಕೆ ಅಂತ ಇರ್ತದೆ. ಅದರಲ್ಲಿ ಪಂಚಾಯತ್ ರಾಜ್ ವಿಷಯಗಳು ಮತ್ತು ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಪ್ರಥಮ ಪತ್ರಿಕೆಯಲ್ಲಿ ಸಾಮಾನ್ಯ ಜ್ಞಾನ ಅಂತ ಹೇಳಿದರೆ ಎಲ್ಲ ಪರೀಕ್ಷೆಗಳಿಗಿರುವಂತೆ ಇಲ್ಲಿ PDO ಹುದ್ದೆಗೆ ಪದವಿಯನ್ನು ಒಂದು ವಿದ್ಯಾರ್ಹತೆಯಾಗಿ ಪರಿಗಣಿಸಿರುವುದರಿಂದ ಪದವಿ ಹಂತದ ಅಭ್ಯರ್ಥಿಗಳು ಅಥವಾ ಪದವಿಯನ್ನು ಪಡೆದಿರುವಂತಹ ವ್ಯಕ್ತಿಗಳಿಂದ ನಿರೀಕ್ಷಿಸಬಹುದಾದಂತಹ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ಕೇಳ್ತಾರೆ. ಅಲ್ಲಿ ಸಾಮಾನ್ಯ ವಿಜ್ಞಾನ ಇರ್ಬೋದು, ಸಮಾಜಶಾಸ್ತ್ರ ಇರ್ಬೋದು, ಇತಿಹಾಸ ಇರ್ಬೋದು, ರಾಜಕೀಯ ಶಾಸ್ತ್ರ ಇರ್ಬೋದು, ಸಂವಿಧಾನ ಇರ್ಬೋದು, ಪ್ರಚಲಿತ ಘಟನೆಗಳು, ಕ್ರೀಡೆ ಇರ್ಬೋದು, ಅದೇ ರೀತಿ IT ಕ್ಷೇತ್ರದಲ್ಲಿ ಆಗಿರುವಂತಹ ಬೆಳವಣಿಗೆಗಳು, ಕಂಪ್ಯೂಟರ್ ಜ್ಞಾನದ ಬಗ್ಗೆಯೂ ಪ್ರಶ್ನೆಗಳನ್ನು ಕೇಳ್ತಾರೆ. ಒಂದೆರಡು ಪ್ರಶ್ನೆಗಳು ಮಾನಸಿಕ ಸಾಮರ್ಥ್ಯ, ಮೆಂಟಲ್ ಎಬಿಲಿಟಿ ಬಗ್ಗೆಯೂ ಕೇಳುವಂತಹ ಸಾಧ್ಯತೆಗಳಿದೆ. ಅದರ ಜೊತೆಗೆ ಎರಡನೇ ಪತ್ರಿಕೆ ನಿರ್ದಿಷ್ಟ ಪತ್ರಿಕೆ, ಇಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ, ಈಗ ಅದು ತಿದ್ದುಪಡಿಯಾಗಿ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಆಗಿದೆ. ಅದರಲ್ಲಿ ಸುಮಾರು 315 ಹೆಚ್ಚಿನ ವಿಧಿಗಳಿದೆ, ಸೆಕ್ಷನ್ಗಳಿದ್ದಾವೆ. ಆ ಸೆಕ್ಷನ್ಗಳಲ್ಲಿ ಗ್ರಾಮ ಪಂಚಾಯತಿಯ ಪ್ರಕಾರಗಳೇನಿದೆ, ಗ್ರಾಮ ಪಂಚಾಯತಿಗಳು ಏನೇನು ಕಾರ್ಯಗಳನ್ನು ನಿರ್ವಹಿಸಬೇಕು, ಗ್ರಾಮ ಪಂಚಾಯತಿ ಸದಸ್ಯನಾಗಲಿಕ್ಕೆ ಏನು ಅರ್ಹತೆ ಬೇಕು, ಗ್ರಾಮ ಪಂಚಾಯತಿಯ ಸ್ಥಾಪನೆ, ಗ್ರಾಮ ಪಂಚಾಯತಿ ಸ್ಥಾಪನೆ ಆಗಬೇಕಿದ್ರೆ ಎಷ್ಟು ಜನಸಂಖ್ಯೆ ಇರಬೇಕು, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಎಷ್ಟು ಜನರನ್ನು ಪ್ರತಿನಿಧಿಸ್ತಾನೆ, ಆಮೇಲೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷನ ಪ್ರಕಾರಗಳೇನು, ಉಪಾಧ್ಯಕ್ಷನ ಪ್ರಕಾರಗಳೇನು, ಗ್ರಾಮ ಪಂಚಾಯತಿಯ ಸಭೆಗಳನ್ನು ಯಾವ ರೀತಿ ನಡೆಸಬೇಕು, ಸಭೆಗಳನ್ನು ನಡೆಸಬೇಕಿದ್ರೆ ಕೋರಮ್ ಯಾವ ರೀತಿ ಇರಬೇಕು, ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ಅದೇ ರೀತಿ ಗ್ರಾಮ ಪಂಚಾಯತಿಯ ಒಂದು ಪ್ರಕಾರಗಳು ಅಂತ ಇರ್ತವೆ, ಗ್ರಾಮ ಪಂಚಾಯತಿ ಒಟ್ಟಾರೆಯಾಗಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಬೇಕು, ಯಾವ್ಯಾವ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು, ಗ್ರಾಮ ಪಂಚಾಯತಿ ಯಾವುದಾದರೂ ಕೆಲಸಗಳನ್ನು ನಿರ್ವಹಿಸಲಿಕ್ಕೆ ವಿಫಲರಾದರೆ ಅದಕ್ಕೆ ಮುಂದಿನ ಮೇಲಿನ ಹಂತದ
ಸಂಸ್ಥೆಗಳು ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಇದೆಲ್ಲವೂ ಕೂಡ ಈ ಪಂಚಾಯತ್ ರಾಜ್ ಅಧಿನಿಯಮದಲ್ಲಿ ಬರ್ತದೆ. ಅದರ ಜೊತೆಗೆ ತಾಲೂಕು ಪಂಚಾಯಿತಿಯ ರಚನೆ ಇರ್ಬೋದು, ತಾಲೂಕು ಪಂಚಾಯಿತಿಯ ಪ್ರಕಾರಗಳಿರ್ಬೋದು, ತಾಲೂಕು ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೆಲ್ಲರ ಪ್ರಕಾರಗಳು, ಸದಸ್ಯರು ಆಗಲಿಕ್ಕೆ ಏನು ಅರ್ಹತೆ ಇದೆ, ಈ ಸ್ಥಾನಗಳ ಮೀಸಲಾತಿ ಏನಿದೆ, ಇವರ ಅವಧಿ ಏನಿದೆ, ತಾಲೂಕು ಪಂಚಾಯಿತಿಯ ಅವಧಿ ಇರ್ಬೋದು, ಸದಸ್ಯರ ಅವಧಿ ಇರ್ಬೋದು, ಅಧ್ಯಕ್ಷರ ಅವಧಿ ಇರ್ಬೋದು, ಇದಕ್ಕೆ ಸಂಬಂಧದ ಪ್ರಶ್ನೆಗಳನ್ನು ಕೇಳ್ತಾರೆ. ಅದರ ಜೊತೆಗೆ ತಾಲೂಕು ಪಂಚಾಯಿತಿಯ ಸದಸ್ಯನಾಗಲಿಕ್ಕೆ ಅಂದರೆ ಅವನು ಎಷ್ಟು ಜನಸಂಖ್ಯೆಯನ್ನು ಪ್ರತಿನಿಧಿಸ್ತಾನೆ ಅದನ್ನು ಕೂಡ ಪ್ರಶ್ನೆಗಳಲ್ಲಿ ಕೇಳ್ತಾರೆ. ಮೂರನೇ ಹಂತ ಜಿಲ್ಲಾ ಪಂಚಾಯತ್ ವ್ಯವಸ್ಥೆ. ಜಿಲ್ಲಾ ಪಂಚಾಯತ್ ವ್ಯವಸ್ಥೆಯಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಲಿಕ್ಕೆ ಏನು ಅರ್ಹತೆಗಳಿರಬೇಕು, ಅವರು ಎಷ್ಟು ಜನ ಸದಸ್ಯರನ್ನು ಪ್ರತಿನಿಧಿಸ್ತಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಕ್ಷರ ಪ್ರಕಾರಗಳು, ಅವರಿಗೆ ಏನು ಸವಲತ್ತುಗಳು ಕೊಡ್ತವೆ, ಅವರ ವೇತನ ಮತ್ತು ಭತ್ಯೆಗಳಿರ್ಬೋದು, ಈ ಎಲ್ಲ ವಿಚಾರಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಅದೇ ರೀತಿ ಅಧಿಕಾರಿ ವ್ಯವಸ್ಥೆಗಳು, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿ ವ್ಯವಸ್ಥೆ ಇರ್ಬೋದು, ತಾಲೂಕು ಪಂಚಾಯಿತಿಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಇನ್ನಿತರ ಅಧಿಕಾರಿಗಳು, ಅದೇ ರೀತಿ ಗ್ರಾಮ ಪಂಚಾಯಿತಿಯಲ್ಲಿ PDO ಇರ್ಬೋದು, ಕಾರ್ಯದರ್ಶಿ ಇರ್ಬೋದು, ಇತರ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿರ್ಬೋದು, ಅವರ ನೇಮಕಾತಿ, ನಿಯಂತ್ರಣ, ಆ ಹುದ್ದೆಗಳಿಗೆ ಇರಬೇಕಾದಂತಹ ಅರ್ಹತೆ, ಎಲ್ಲದರ ಬಗ್ಗೆ ಪ್ರಶ್ನೆಗಳನ್ನು ನಿರ್ದಿಷ್ಟ ಪತ್ರಿಕೆ 2ರಲ್ಲಿ ಕೇಳ್ತಾರೆ. ಅದರ ಜೊತೆಗೆ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಕೂಡ ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಗ್ರಾಮ ಮಟ್ಟದಲ್ಲಿ ಅಥವಾ ಗ್ರಾಮೀಣ ಜನರಿಗಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು, ಸಂಜೀವಿನಿ ಇರ್ಬೋದು, NRLM ಸ್ಕೀಮ್ ಇರ್ಬೋದು, ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಇರ್ಬೋದು, ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳಿರ್ಬೋದು, ತೋಟಗಾರಿಕಾ ಮಿಷನ್ ಕಾರ್ಯಕ್ರಮಗಳಿರ್ಬೋದು, ಈ ರೀತಿ ಬಹಳಷ್ಟು ಕಾರ್ಯಕ್ರಮಗಳು, ಅದೇ ರೀತಿ ವಸತಿ ಯೋಜನೆಗಳಿರ್ಬೋದು, ಸ್ವಚ್ಛ ಭಾರತ್ ಮಿಷನ್ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ಆ ಯೋಜನೆಯಲ್ಲಿ ಅರ್ಹತೆಗಳೇನು, ಫಲಾನುಭವಿಗಳಾಗಲಿಕ್ಕೆ ಏನು ಅರ್ಹತೆ ಇರಬೇಕು, ಎಷ್ಟು ಪ್ರೋತ್ಸಾಹಧನ ಕೊಡ್ತಾರೆ, ಇದರಲ್ಲಿ ಕೇಂದ್ರದ ಪಾಲೆಷ್ಟು, ರಾಜ್ಯದ ಪಾಲೆಷ್ಟು, ಅದೇ ರೀತಿ ಈ ಯೋಜನೆ ಯಾವಾಗ ಪ್ರಾರಂಭವಾಯಿತು, ಈ ಎಲ್ಲ ಪ್ರಶ್ನೆಗಳನ್ನು ನಿರ್ದಿಷ್ಟ ಪತ್ರಿಕೆಯಲ್ಲಿ ಕೇಳ್ತಾರೆ. ಅದೇ ರೀತಿ ಪಂಚಾಯತ್ ರಾಜ್ ಇತಿಹಾಸ, ಪಂಚಾಯತ್ ರಾಜ್ ವ್ಯವಸ್ಥೆ ಹೇಗೆ ಬೆಳೆದು ಬಂತು, ಸಂವಿಧಾನದ 73 ಮತ್ತು 74ನೇ ತಿದ್ದುಪಡಿಗೆ ಅನುಗುಣವಾಗಿ ಈ ಸ್ಥಳೀಯ ಸರ್ಕಾರಗಳು ರೂಪುಗೊಂಡವು, ಆ ಸ್ಥಳೀಯ ಸರ್ಕಾರಗಳು ಅಲ್ಲಿ ಸಂವಿಧಾನದಲ್ಲಿ ಏನೆಲ್ಲ ಅಳವಡಿಸಿಕೊಂಡಿದ್ದಾರೆ, ಗ್ರಾಮ ಪಂಚಾಯತ್ ಅಂದ್ರೇನು, ಗ್ರಾಮ ಸಭೆ ಅಂದ್ರೇನು, ಇವೆಲ್ಲವನ್ನು ಸಂವಿಧಾನದ ತಿದ್ದುಪಡಿ ಮೂಲಕ ಜಾರಿಗೆ ತಂದಿದ್ದಾರೆ. ಈ ಸಂಬಂಧವಾದಂತಹ ಪ್ರಶ್ನೆಗಳನ್ನು ಕೂಡ ನಿರ್ದಿಷ್ಟ ಪತ್ರಿಕೆಯಲ್ಲಿ ಕೇಳಲಾಗ್ತದೆ. ಥ್ಯಾಂಕ್ ಯು ಮಹೇಶ್ ಸರ್. ಪರ್ಟಿಕ್ಯುಲರ್ಲಿ PDO ಅನ್ನುವಂಥ ಪರೀಕ್ಷೆಗೆ ಇರುವಂಥ 2 ಪತ್ರಿಕೆಗಳಲ್ಲಿ ಪತ್ರಿಕೆ 1 ಸಾಮಾನ್ಯ ಜ್ಞಾನ, ಅಫ್ಕೋರ್ಸ್ ಸಾಮಾನ್ಯ ಜ್ಞಾನ ಅನ್ನುವಂಥದ್ದು ಬಹುತೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇರುವಂಥದ್ದು, ಆದರೆ ಪತ್ರಿಕೆ 2 ಏನು ನಿರ್ದಿಷ್ಟ ಪತ್ರಿಕೆ ಅಂತ ಬಂದಾಗ ಅಲ್ಲಿ ಪಂಚಾಯತ್ ವ್ಯವಸ್ಥೆ ಕುರಿತಾಗಿ ಏನೆಲ್ಲ ಪ್ರಶ್ನೆಗಳನ್ನು ಕೇಳಬಹುದು, ಯಾವ್ಯಾವ ಏರಿಯಾಗಳಿದ್ದಾವೆ ಅನ್ನುವಂಥದ್ದನ್ನು ಬಹಳ ಅದ್ಭುತವಾಗಿ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಶ್ರೀಯುತ ಮಹೇಶ್ ಸರ್ ಅವರು ಇಟ್ಟಿದ್ದಾರೆ. ಸೊ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ವಿಶೇಷವಾಗಿ ಧನ್ಯವಾದಗಳನ್ನು ಕೂಡ ಹೇಳ್ತಾ ಇದ್ದೇನೆ. ಮತ್ತು ಈ ಕುರಿತಾಗಿ ತಮಗೆ, ಯಾಕಂದರೆ ಶಾರ್ಟ್ಲಿ ಮತ್ತೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳಿಗೆ ಏನು ಒಂದು ನೇಮಕಾತಿ ಪ್ರಕ್ರಿಯೆ ಆರಂಭ ಆಗುವಂಥ ಸಾಧ್ಯತೆ ಇರೋ ಹಿನ್ನೆಲೆ ಒಳಗೆ, ಸೊ ಇದಕ್ಕೆ ಬೇಕಾದಂಥ ಮಾರ್ಗದರ್ಶನವನ್ನು ಖಂಡಿತವಾಗಿಯೂ ನಮ್ಮ ಕ್ಲಾಸಿಕ್ ಸಂಸ್ಥೆಯಲ್ಲಿ ಕೊಡೋದಕ್ಕಿದೆ. ಜೊತೆಗೆ ನಮ್ಮ ಸ್ಪರ್ಧಾ ಸ್ಫೂರ್ತಿ ಪ್ರಕಾಶನದಿಂದ ಅದಕ್ಕೆ ಬೇಕಾದಂಥ ಅಧ್ಯಯನ ಸಾಮಗ್ರಿ ಕೂಡ ಯಾವಾಗಲೂ ತಮಗೆ ಲಭ್ಯ ಇರ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಓಕೆ ಮಹೇಶ್ ಸರ್, ಈ ಗ್ರಾಮ ಪಂಚಾಯತ್ ಅನ್ನೋದು ಬಂದಾಗ ಆ ಗ್ರಾಮ ಪಂಚಾಯತ್ನ ಮಹತ್ವ ಅನ್ನುವಂಥದ್ದೇನು, ಮತ್ತು ಅದರ ಆಡಳಿತದಲ್ಲಿ ಒಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತಿದ್ದಾರೆ, ಸೊ ಅವರ ಪಾತ್ರ ಏನು ಅನ್ನುವಂಥದ್ದು, ಯಾಕಂದರೆ ಇವತ್ತಿನ ನಮ್ಮ ಗ್ರಾಮ ಭಾರತದ ಉದ್ಧಾರ ಆಗಬೇಕಾದ್ರೆ ಸೊ ಇವರು ಚೆನ್ನಾಗಿ ಕೆಲಸ ಮಾಡಿದರೆ ಅದು ಖಂಡಿತವಾಗಿಯೂ ಅಂದುಕೊಂಡಂಥ ಒಂದು ಗುರಿಯನ್ನು ತಲುಪೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಒಬ್ಬ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ, ತಾವು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ, ಆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಏನು ಸೇವೆ ಸಲ್ಲಿಸ್ತಾ ಇದ್ದೀರಿ, ಸೊ ಇಲ್ಲಿ ನೀವು ಏನೇನೆಲ್ಲ ಮಾಡ್ತೀರಿ ಅನ್ನುವಂಥದ್ದನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡುವಂಥದ್ದಾಗಬೇಕು. ಗಾಂಧೀಜಿಯವರ ಗ್ರಾಮ ಸ್ವರಾಜ್ ಪರಿಕಲ್ಪನೆಯ ಒಂದು ಭಾಗವಾಗಿಯೇ ಇವತ್ತು ದೇಶದಲ್ಲೂ, ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಈ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆ ಬಹಳಷ್ಟು ಪರಿಣಾಮಕಾರಿಯಾಗಿ ಬೆಳೆದು ಬಂದಿದೆ. ಗ್ರಾಮ ಪಂಚಾಯತನ್ನು ಸ್ಥಳೀಯ ಸರ್ಕಾರ ಅಂತ ಕೂಡ ಗುರುತಿಸಲಾಗ್ತಾ ಇದೆ. ಗ್ರಾಮ ಸಭೆಗಳಿರ್ಬೋದು, ವಾರ್ಡ್ ಸಭೆಗಳಿರ್ಬೋದು, ಜನವಸತಿ ಸಭೆಗಳಿರ್ಬೋದು, ಅದೇ ರೀತಿ ಸರ್ಕಾರದ ವಿವಿಧ ಕಾರ್ಯಕ್ರಮಗಳು, ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳಿರ್ಬೋದು, ಬಡತನ ನಿರ್ಮೂಲನಾ ಕಾರ್ಯಕ್ರಮಗಳಿರ್ಬೋದು, ಅವುಗಳ ಮೂಲಕ ಸಾಮಾಜಿಕವಾಗಿ ಜನರಿಗೆ ಒಂದು ನ್ಯಾಯವನ್ನು ಒದಗಿಸುವಂತಹ ವ್ಯವಸ್ಥೆ ಗ್ರಾಮ ಪಂಚಾಯತ್ಗಳ ಮೂಲಕ ನಡೀತಾ ಇದೆ. ಆ ಒಂದು ಸಂಸ್ಥೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಇರ್ತಾರೆ, ಅದರ ಜೊತೆಗೆ ಒಬ್ಬ
ಸರ್ಕಾರದ ಭಾಗವಾಗಿ ಒಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆ ಇರುತ್ತದೆ. ಬಹಳಷ್ಟು ಅಧಿಕಾರಗಳು ಇದೆ, ಸವಾಲುಗಳು ಇದೆ. ಈ ಎಲ್ಲವುಗಳನ್ನು ಎದುರಿಸಿ ಒಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕರ್ತವ್ಯ ನಿರ್ವಹಿಸಬೇಕಾಗ್ತದೆ. ಸರ್ ಹೇಳಿದಾಗೆ ಪ್ರಾಮಾಣಿಕವಾಗಿ ನಾವು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸಿದಾಗ ಏನು ಸರ್ಕಾರದಿಂದ ಒಂದು ಸವಲತ್ತನ್ನು ಪಡೆದುಕೊಂಡಂತಹ ಒಂದು ಫಲಾನುಭವಿ ಅವನು ಒಂದು ವ್ಯಕ್ತಪಡಿಸುವ ಧನ್ಯತಾ ಭಾವನೆ ಇದೆಯಲ್ಲ, ಆ ಒಂದು ಸಂತೃಪ್ತಿ ನಮಗೆ ಭಾಳಷ್ಟು ಈ ಹುದ್ದೆಯಲ್ಲಿ ತೃಪ್ತಿಯನ್ನು ಕೊಡುತ್ತದೆ. ಒಂದು ಸರ್ಕಾರದ ಕಾರ್ಯಕ್ರಮವನ್ನು ನಿಜವಾದ ಬಡ ವ್ಯಕ್ತಿಗೆ ಅಥವಾ ಅರ್ಹ ಫಲಾನುಭವಿಗೆ ತಲುಪಿಸಿದಾಗ ಈ ವ್ಯವಸ್ಥೆಯಲ್ಲಿ ನಾವು ಕೆಲಸ ನಿರ್ವಹಿಸಿರುವುದು ನಮಗೆ ಬಹಳಷ್ಟು ಸಂತೋಷವನ್ನು ಕೊಡ್ತಾ ಇದೆ. ಮುಖ್ಯವಾಗಿ ಈ ಗ್ರಾಮ ಪಂಚಾಯತ್ಗಳಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಇರ್ಬೋದು, ವಸತಿ ರೈತರಿಗೆ ವಸತಿ ಯೋಜನೆಗಳನ್ನು ಕಲ್ಪಿಸುವಂಥದ್ದು ಇರ್ಬೋದು, ನಿವೇಶನ ರೈತರಿಗೆ ನಿವೇಶನ ಕೊಡುವಂಥದ್ದು, ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಒದಗಿಸುವಂಥದ್ದು, ಪಡಿತರ ವ್ಯವಸ್ಥೆ ಇರ್ಬೋದು, ಸರ್ಕಾರಿ ಪ್ರಾಥಮಿಕ ಶಾಲೆಗಳಿರ್ಬೋದು, ಪ್ರೌಢಶಾಲೆಗಳಿರ್ಬೋದು, ಅಂಗನವಾಡಿಗಳ ನಿರ್ವಹಣೆ ಇರ್ಬೋದು, ಇವುಗಳೆಲ್ಲರ ಉಸ್ತುವಾರಿ, ಅದರ ಜೊತೆಗೆ ಆರೋಗ್ಯ ಸೇವೆ ಇರ್ಬೋದು, ಬಾಲಕಾರ್ಮಿಕ ಪದ್ಧತಿ, ಜೀತ ಪದ್ಧತಿ, ಅದೇ ರೀತಿಯಲ್ಲಿ ರಸ್ತೆಗಳ ಸುಧಾರಣೆ ಇರ್ಬೋದು, ಸ್ವಚ್ಛತೆಯ ಬಗ್ಗೆ ಶೌಚಾಲಯಗಳ ನಿರ್ಮಾಣ ಇರ್ಬೋದು, ಸಮುದಾಯ ಶೌಚಾಲಯಗಳ ನಿರ್ಮಾಣ ಇರ್ಬೋದು, ಗ್ರಾಮೀಣ ಮಾರುಕಟ್ಟೆಗಳ ನಿರ್ವಹಣೆ ಇರ್ಬೋದು, ಈ ರೀತಿ ಬಹಳಷ್ಟು ಕೆಲಸಗಳನ್ನು ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಿರ್ವಹಿಸ್ತೇವೆ. ಇದಕ್ಕೆ ಬೇಕಾದಂತಹ ಅನುದಾನಗಳು ಕೂಡ ಸರ್ಕಾರದಿಂದ ಸಿಗ್ತವೆ. ಅದೇ ರೀತಿ ಅಲ್ಲಿರುವಂತಹ ಚುನಾಯಿತ ಪ್ರತಿನಿಧಿಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳೇನಿರ್ತಾರೆ, ತಾಲೂಕು ಪಂಚಾಯತ್ ಸದಸ್ಯರುಗಳೇನಿರ್ತಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರುಗಳು, ಶಾಸಕರುಗಳು, ಹೀಗೆ ಅವರು ಚುನಾಯಿತ ವರ್ಗ ಮತ್ತು ಈ ಆಡಳಿತ ವರ್ಗ ಅಧಿಕಾರಿ ವರ್ಗ ಎಲ್ಲ ಸೇರಿಕೊಂಡು ನಾವು ಯೋಜನೆಗಳನ್ನು ರೂಪಿಸಿ ಅದನ್ನು ಪರಿಣಾಮಕಾರಿಯಾಗಿ ಅವರೆಲ್ಲರ ಸಹಕಾರದಿಂದ ಅನುಷ್ಠಾನ ಮಾಡಿದಾಗ ನಿಜವಾದ ಒಂದು ಗ್ರಾಮ ಸ್ವರಾಜ್ ಪರಿಕಲ್ಪನೆ ಸಾಧ್ಯವಾಗ್ತದೆ. ಓಕೆ, ಈಗ ಕೊನೆಯದಾಗಿ ಇಂಥ ಒಂದು ಸಾಧನೆ ಮಾಡಿರುವಂಥ ಶ್ರೀಯುತ ಮಹೇಶ್ ಸರ್ ಅವರು ತಾವು ಏನು ಈ ಮುಂಬರುವ ಸಾಧಕರು ಅಂತಿದ್ದಾರೆ ಅವರಿಗೆ ಒಂದು ಸಂದೇಶ ಅಂತ ಏನು ಬರ್ತದೆ, ಆ ಯಾವ ಸಂದೇಶವನ್ನು ಅವ್ರು ಕೊಡೋದಕ್ಕೆ ತಾವು ಇಷ್ಟಪಡ್ತಾ ಇದ್ದೀರಿ? ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಈ ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಗೆ ನೇಮಕಾತಿಯನ್ನು ಮಾಡಲಾಗ್ತದೆ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಬೇಕಾದ್ರೆ ಬಹಳ ಮುಖ್ಯವಾಗಿ ಒಂದು ಸೂಕ್ತವಾದಂತಹ ಮಾರ್ಗದರ್ಶನ ಬೇಕಾಗುತ್ತೆ. ಅದು ಯಾರಾದರೂ ಈ ಹಿಂದೆ ಸಕ್ಸಸ್ ಆದಂತಹ ಅಭ್ಯರ್ಥಿಗಳಿರ್ಬೋದು ಅಥವಾ ಕೋಚಿಂಗ್ ಸೆಂಟರ್ಗಳಿರ್ಬೋದು ಅಥವಾ ಯಾವುದಾದ್ರೂ ಮಾಧ್ಯಮದಿಂದ ನೀವು ಅದಕ್ಕೆ ಬೇಕಾದಂತಹ ಮಾಹಿತಿ ಬೇಕು. ಯಾಕೆಂತೇಳಿದರೆ ಯಾವುದೇ ಒಂದು ಸೂಕ್ತವಾದಂತಹ ಮಾರ್ಗದರ್ಶನ ಇಲ್ಲದಿದ್ದರೆ ಈ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಸಕ್ಸಸ್ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತೇಳಿದರೆ ಭಾಳಷ್ಟು ವಿದ್ಯಾರ್ಥಿಗಳು ಅಥವಾ ಅಭ್ಯರ್ಥಿಗಳು ಈ ಸ್ಪರ್ಧೆಯನ್ನು ಎದುರಿಸುವ ಭಾಳಷ್ಟು ಸ್ಪರ್ಧೆ ಇರುವುದರಿಂದ ಕಾಂಪಿಟೇಷನ್ ತುಂಬ ತೀವ್ರವಾಗಿರುತ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಉತ್ತಮ ರೀತಿಯಲ್ಲಿ ಸಾಗಬೇಕು ಅಂತಿದ್ದರೆ ಮಾರ್ಗದರ್ಶನದ ಅವಶ್ಯಕತೆ ಇದೆ. ಆ ಹಿನ್ನೆಲೆಯಲ್ಲಿ ನೀವೇನು ಮಾಡಬೇಕಂದ್ರೆ ಉತ್ತಮವಾದಂತಹ ಒಂದು ಅಧ್ಯಯನ ಸಾಮಗ್ರಿಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಅದರ ಜೊತೆಗೆ ಈ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಯ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ನಿರ್ದಿಷ್ಟ ಪತ್ರಿಕೆ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ಯ ಅಧಿನಿಯಮದ ಲೇಟೆಸ್ಟ್ ಆ್ಯಕ್ಟ್ ಬುಕ್ಕನ್ನೇ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಹಳೆಯ ವರ್ಷನ್ಗಳನ್ನು ನೋಡಿದಾಗ ಏನಾಗುತ್ತೆ, ಪ್ರತಿ ವರ್ಷ ಈ ಆ್ಯಕ್ಟ್ ಮತ್ತು ನಿಯಮಗಳು ತಿದ್ದುಪಡಿ ಆಗ್ತಾ ಇರ್ತವೆ. ಯಾವಾಗ ನೋಡಿದರೂ ನೀವು ಮೆಟೀರಿಯಲ್ಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಹೊಸ ಮೆಟೀರಿಯಲ್ ಅದೇ ಹೊಸ ಅಧ್ಯಯನ ಸಾಮಗ್ರಿಗಳನ್ನು ನೀವು ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಎರಡನೇದಾಗಿ ಪ್ರಚಲಿತ ಘಟನೆಗಳಿರ್ಬೋದು, ಪ್ರಚಲಿತ ವಿದ್ಯಮಾನಗಳಿರ್ಬೋದು, ಇದೆಲ್ಲರ ಬಗ್ಗೆ ಸ್ಪಷ್ಟವಾಗಿ ಜ್ಞಾನವನ್ನು ಹೊಂದಿರಬೇಕಾಗತ್ತೆ. ಮತ್ತು ನಿರಂತರವಾದಂತಹ ಓದು ಮತ್ತು ಪುನರ್ಮನನ. ಹಾಗೆಯೇ ಏನು ಮಾರ್ಗದರ್ಶನ ಇದೆ ಆ ಮಾರ್ಗದರ್ಶನದ ಪ್ರಕಾರ ಹೋದರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಅಭ್ಯಾಸ ಮಾಡೋದಿರ್ಬೋದು, ಒಂದು ಶಿಸ್ತಿನ ಅಧ್ಯಯನ ಮಾಡಿದರೆ ಯಶಸ್ಸು ಖಂಡಿತ ಸಾಧ್ಯ ಅಂತ ನನ್ನ ಅನಿಸಿಕೆ. ಓಕೆ, ಥ್ಯಾಂಕ್ ಯು ಮಹೇಶ್ ಸರ್. ಇಲ್ಲಿವರೆಗೆ ತಮ್ಮ ಸಾಧನೆ ಕಥೆಯನ್ನು ನಮ್ಮ ವೀಕ್ಷಕರ ಜೊತೆ ಹಂಚಿಕೊಂಡಿದ್ದೀರಿ. ಸೊ ಮಿತ್ರರೇ, ತಾವು ಕೇಳಿದಿರಿ ಹೇಗೆ ಅವರು ಕೂಡ ಆರಂಭದಲ್ಲಿ ಸಾಕಷ್ಟು ವಿಫಲತೆಯನ್ನು ಕಂಡು ನಂತರ ಮಾರ್ಗದರ್ಶನಕ್ಕಾಗಿ ಧಾರವಾಡಕ್ಕೆ ಬಂದರು, ಧಾರವಾಡದಲ್ಲಿ ಕ್ಲಾಸಿಕ್ ಸಂಸ್ಥೆಯಿಂದ ಮಾರ್ಗದರ್ಶನ ಪಡೆದರು ಮತ್ತು ಒಂದು SS ಕೂಡ ಪಡೆದರು. ಸೊ ಆ ನಂತರದಲ್ಲಿ ಅವರು ನಿರಂತರವಾಗಿ ಇವತ್ತು ಏನು ಒಂದು ಗ್ರಾಮೀಣ ಪರಿಸರದ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ತಾವು ಕೂಡ ಮುಂದೊಂದು ದಿನ ಇಂಥ ಸಾಧನೆಯನ್ನು ಮಾಡಿ ಇತರರಿಗೆ ಮಾರ್ಗದರ್ಶನ ಮಾಡುವಂಥದ್ದು ಆಗಲಿ ಅನ್ನುವಂಥ ಹಾರೈಕೆಯೊಂದಿಗೆ ನಾನು ಇವಾಗ ತಮ್ಮಿಂದ ವಿದಾಯವನ್ನು ತೆಗೆದುಕೊಳ್ತಾ ಇದ್ದೇನೆ. ಸೊ ಈ ಒಂದು ಸಂದರ್ಶನವನ್ನು ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಶ್ರೀಯುತ ಮಹೇಶ್ ಸರ್ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಎಲ್ರಿಗೂ ನಮಸ್ಕಾರ. ಥ್ಯಾಂಕ್ ಯು ಸರ್.